ಓಕೆ ಬ್ರೋ, ಇವಾಗ ನೀವು ಮ್ಯಾಜಿಕ್ ಮಾಡಾಯಿತು. ಮತ್ತು ಇನ್ನೊಂದೇನು ಕೇಳಬೇಕು ಅಂತ ಅಂದ್ಕೊಂಡೆ ಅಂತಂದರೆ, ನಿಮ್ಮ ಬರ್ಡ್ಸ್ ಫಾರ್ಮ್ ಹೆಸರು ತುಂಬ ಉದ್ದ ಆಯಿತು, ಅಂದರೆ ಒಂದು ಸ್ವಲ್ಪ ಉದ್ದ ಆಯಿತು ಅನ್ನಿಸ್ತು ನನಗೆ. ಮನೋಜ್ ರಾಜಧಾನಿ ಬರ್ಡ್ಸ್ ಅಂತ, ಅಥವಾ ನೀವು ಅದ್ರ ಬದಲು ಮನೋಜ್ ಬರ್ಡ್ಸ್ ಅಥವಾ MRD ಬರ್ಡ್ಸ್ ಅಂತ ಇಟ್ಕೊಂಬೋದಾಗಿತ್ತು. ನನ್ನ ಪ್ರಕಾರ ಮನೋಜ್ ರಾಜಧಾನಿ ಅಂತಂದರೆ, ರಾಜಧಾನಿ ಅಂತಂದರೆ ಕನ್ನಡದಲ್ಲಿ ಬಂದ್ಬಿಟ್ಟು ಕ್ಯಾಪಿಟಲ್, ಅಂದರೆ ಇಂಗ್ಲೀಷಲ್ಲಿ ಕ್ಯಾಪಿಟಲ್ ಅನ್ನೋದನ್ನ ಕನ್ನಡದಲ್ಲಿ ರಾಜಧಾನಿ ಅಂತ, ಅಂದರೆ ಬೆಂಗಳೂರು ರಾಜಧಾನಿ. ಸೊ ನೀವು ಬೆಂಗಳೂರಲ್ಲಿ ಇರೋದ್ರಿಂದ ಏನಾರ ಬೆಂಗಳೂರಿಗೆ ಬೆಂಗಳೂರಲ್ಲಿ ಬರ್ಡ್ಸ್ ಇಟ್ಟಿರೋದ್ರಿಂದ ನೀವು ರಾಜಧಾನಿ ಬರ್ಡ್ಸ್ ಅಂತ ಏನಾರು ಇಟ್ಕೊಂಡಿದ್ದೀರಾ, ಅಥವಾ ಏನಿದೆ ಅದ್ರ ಸೀಕ್ರೆಟ್ ಯಾವ ಥರ ಇದೆ? ಮನೋಜ್ ರಾಜಧಾನಿ ಅಂದರೆ ಬೆಂಗಳೂರಿಗೆ ಅಂತಲ್ಲ, ನನ್ನ ಹೆಸರು ಮನೋಜ್ ಅಂತ. ಸೊ ನಮ್ಮ ತಂದೆ ಹೆಸರು ರಾಜು, ಸೊ ರಾಜ್. ನಮ್ಮ ಅಮ್ಮನ ಹೆಸರು ಧಾನಿಬಾಯ್ ಅಂತ, ಸೊ ಧಾನಿ ಅಂತ ತೊಗೊಂಡು ಮನೋಜ್ ರಾಜಧಾನಿ ಬರ್ಡ್ಸ್ ಅಂತ ಇಟ್ಟಿದ್ದು. ಆಫ್ರಿಕನ್ಸ್ದು ಲೈಫ್ ಸ್ಪ್ಯಾನ್ ಎಷ್ಟಿರುತ್ತೆ, ಮತ್ತು ಅದ್ರ ಬ್ರೀಡಿಂಗ್ ಸೈಕಲ್ ಯಾವ ಥರ ಇರುತ್ತೆ? ಅಂದರೆ ಇವಾಗ ಮೊಟ್ಟೆ ಇಟ್ಟು ಅದೆಲ್ಲ ಫುಲ್ ಮೆಚ್ಯೂರ್ ಆಗೋ ಅಷ್ಟೊಳಗೆ ಎಷ್ಟು ಟೈಮ್ ಹಿಡಿಯುತ್ತೆ, ಅದೆಲ್ಲ ಕಂಪ್ಲೀಟ್ ಡೀಟೇಲಾಗಿ ತಿಳಿಸ್ಕೊಡಿ ಬ್ರೋ ನಮ್ಮ ವ್ಯೂವರ್ಸ್ಗೆ. ಆಫ್ರಿಕನ್ ಲವ್ ಬರ್ಡ್ದು ಲೈಫ್ ಸ್ಪ್ಯಾನ್ ಬಂದ್ಬಿಟ್ಟು 14 ಇಯರ್ಸ್ ಇರುತ್ತೆ. ಸೊ ನೀವು ಬರ್ಡ್ನ ಹೆಲ್ದಿಯಿಂದ ನೋಡಿಕೊಂಡ್ರೆ, ಕ್ಲೀನಾಗಿ ನೋಡ್ಕೊಂಡಿದ್ರೆ 14 ಇಯರ್ಸ್ವರೆಗೂ ಇರುತ್ತೆ. ಸೊ ನೀವು ಬ್ರೀಡಿಂಗ್ ಸೈಕಲ್ ಹೆಂಗಿರುತ್ತೆ ಅಂದರೆ, ಕಂಪ್ಲೀಟ್ ಅಡಲ್ಟ್ ಆದಮೇಲೆ ನಿಮಗೆ ಆಫ್ಟರ್ 11 ಮಂತ್ಸ್ ನೀವು ಬೇಕಾದ್ರೂ ಬ್ರೀಡಿಂಗ್ ಹಾಕ್ಬೋದು ಬರ್ಡ್ನ. ಅದು ಬ್ರೀಡಿಂಗ್ ಹಾಕೋ ಮೆಥಡ್ ಇರುತ್ತೆ, ಆ ಥರ ಮೆಥಡ್ನ ಯೂಸ್ ಮಾಡಿಕೊಂಡು ನೀವು ಬ್ರೀಡಿಂಗ್ ಹಾಕೊಬೋದು. ಸೊ ಹಾಕಿದ್ಮೇಲೆ ನಿಮ್ಗೆ ಮೇಟಿಂಗ್ ಸ್ಟಾರ್ಟ್ ಆಯಿತು ಅಂದರೆ, ಫಸ್ಟ್ ಮೇಟ್ ಆಗಿ ನಿಮಗೆ 10 ಡೇಸ್ಗೆ ಫಸ್ಟ್ ಎಗ್ ಲೇ ಆಗುತ್ತೆ. ಅದೇ ಥರ 2 ಡೇಸ್ ಒನ್ಸು ನಿಮಗೆ ಎಗ್ ಲೇ ಆಗ್ತಾ ಹೋಗುತ್ತೆ. 10 ಡೇಸ್ಗೆ 5 eggs ಲೇ ಮಾಡಿಬಿಡುತ್ತೆ. ಸೊ ಆಮೇಲೆ ನಿಮಗೆ ಫಸ್ಟ್ ಎಗ್ ಲೇ ಆಗಿ 22 to 23 ಡೇಸ್ ಒಳಗಡೆ ನಿಮಗೆ ಫಸ್ಟ್ ಎಗ್ಗು ಹ್ಯಾಚ್ ಆಗುತ್ತೆ. ಅಲ್ಲಿಂದ ಫಸ್ಟ್ ಎಗ್ ಹ್ಯಾಚ್ ಆದಮೇಲೆ 40 to 45 ಡೇಸ್ಗೆ ನೆಕ್ಸ್ಟ್ ಔಟ್ ಆಗಿಬಿಡುತ್ತೆ. ಕಂಪ್ಲೀಟ್ ಬ್ರೀಡಿಂಗ್ ಸೈಕಲ್ ನಿಮಗೆ 2.5 ಮಂತ್ಸ್ ಆಗುತ್ತೆ. 2.5 ಮಂತ್ಸ್ ನಿಮಗೆ ಬ್ರೀಡಿಂಗ್ ಸೈಕಲ್, ಮೊಟ್ಟೆ ಇಟ್ಟು ಮರಿ ಮಾಡಿ ನೆಕ್ಸ್ಟ್ ಔಟ್ ಆಗುತ್ತೆ. ಈ ಥರ ಇರುತ್ತೆ ಬ್ರೋ. ಇದು ಯಾವ ಬರ್ಡ್ ಬ್ರೋ? ಇದು ಬಂದು ಲುಟಿನೋ ಫಿಶರ್ ಆಫ್ಲೈನ್ ಅಂತ. ಅದ್ರ ಪಕ್ಕದಲ್ಲಿರೋದು ಡೈಲಿಟ್ ಆಫ್ಲೈನ್. ಸೊ ಹಂಗೆ ಬ್ರೋ, ಅಲ್ಲಿ ಬಾಕ್ಸ್ ಮೇಲೆ ಏನೋ ಒಂದು ಚೀಟಿ ಥರ ನೋಡ್ತಾ ಇದ್ದೀನಲ್ಲ, ಅದು ಏನದು ಬ್ರೋ? ಅದು ನಾನು ಇವತ್ತೇ ನಿಮ್ಮ ಏವಿಯರಿಯಲ್ಲಿ ನೋಡಿ, ಅಂದರೆ ನಿಮ್ಮ ಏವಿಯರಿಯಲ್ಲಿ ಫಸ್ಟ್ ನೋಡಿದ್ದು, ನಾನು ಯಾರ ಹತ್ರ ನೋಡಿಲ್ಲ. ಓಕೆ, ನಮ್ದು ಹೆಂಗೆ ಅಂದರೆ, ಇವಾಗ ಬರ್ಡ್ ಒಂದು ಪೇರ್ ಮಾಡಿದ್ದೀವಿ ಅಂದರೆ ಅದರಲ್ಲಿ ಏನು ಮರಿಗಳು ಬರುತ್ತೆ ಅದು ಕಂಪ್ಲೀಟ್ ಬಯೋಡಾಟಾ ಅದರಲ್ಲಿರುತ್ತೆ. ಯಾವಾಗ ಎಗ್ ಲೇ ಮಾಡಿದೆ, ಬಟ್ ಅದು ಫರ್ಟೈಲ್ ಆಗಿದೆಯಾ ಇಲ್ವಾ ಅಂತ, ಅದಾದಮೇಲೆ ನಿಮಗೆ ಯಾವಾಗ ಹ್ಯಾಚ್ ಡೇಟ್ ಯಾವಾಗಿದೆ, ಹ್ಯಾಚ್ ಯಾವಾಗಾಗಿದೆ, ಮತ್ತು ಹ್ಯಾಚ್ ಆದಮೇಲೆ ಆ ಮರಿಗೆ ನಿಮ್ಗೆ ಯಾವ ರಿಂಗ್ ID ಕೊಟ್ಟಿದ್ದೀರಾ, ಆಮೇಲೆ ಅದರಲ್ಲಿ ಏನು ಮ್ಯೂಟೇಷನ್ ಬಂದಿದೆ, ಅದಾದಮೇಲೆ ನಿಮಗೆ ಮೇಲ್ ಬಂತ ಫೀಮೇಲ್ ಬಂತ, ಇಷ್ಟು ಡೀಟೇಲು ನಾವು ಬಯೋಡಾಟಾ ಥರ ಮೇಂಟೈನ್ ಮಾಡ್ತೀವಿ. ಈ ಸ್ಲಿಪ್ಪು ಕಂಪ್ಲೀಟ್ ಆದಮೇಲೆ ಫೋಟೋ ತೆಗೆದುಬಿಟ್ಟು ನಮ್ಮ ಲ್ಯಾಪ್ಟಾಪಲ್ಲಿ ಸೇವ್ ಮಾಡ್ತೀವಿ ಇದನ್ನು. ಸೊ ನಿಮಗೆ ಕನ್ಫ್ಯೂಸ್ ಆಗೋಲ್ಲ. ಸೊ ಇದ್ರ ಪೇರೆಂಟ್ಸ್ ಡೀಟೇಲ್ಸ್ ಕಂಪ್ಲೀಟಾಗಿ ನಿಮಗೆ ಸಿಗುತ್ತೆ. ಓಕೆ ಬ್ರೋ, ಈ ಬರ್ಡ್ ಬಗ್ಗೆ ಹೇಳಿ ಬ್ರೋ. ಇದು ಬಂದು ಪಾರಬ್ಲೂ ಫಿಶರ್, ವೈಲೆಟ್ ಪಾರಬ್ಲೂ ಫಿಶರ್ ಅಂತ. ಸೊ ಇದನ್ನು ನಾವು ಕ್ರಿಮಿನಲ್ ವರ್ಕಿಂಗಿಗೆ ಯೂಸ್ ಮಾಡ್ತಾ ಇದ್ದೀವಿ ಇವಾಗ. ಬ್ರೋ, ಇವಾಗ ನಾನಿವಾಗ ಈ ಕೇಜಲ್ಲಿ ನೋಡ್ತಾ ಇದ್ದೀನಿ, ಇದೇನೋ ಒಂಥರ ಮನೆ ಥರ ಲೈನಾಗಿ ಒಳ್ಳೆ ಈ ಮನೆಗಳು ಇರ್ತಾವಲ್ಲ ವಟಾರ, ಆ ಥರ ಮಾಡಿದಿರಲ್ಲ, ಇದು ಏನು ಬ್ರೋ ಇದು ಈ ಥರ ಮಾಡೋದ್ರಿಂದ ಈ ವೈಲ್ಡ್ ಮಸ್ಕು ಯಾವುದೇ ಬರ್ಡ್ ಆಗಿರಲಿ, ಫಿಶರ್ ವೆರೈಟಿ ಬರ್ಡ್ಸ್ಗಳಾಗಿರಲಿ, ನಿಮಗೆ ನಾನ್ ರಿಂಗ್ ವೆರೈಟಿ ಬರ್ಡ್ಸ್ಗಳಾಗಿರಲಿ ಏನು ಮಾಡುತ್ತೆ, ತುಂಬ ಗಲಾಟೆ ಮಾಡುತ್ತೆ. ನೋಡ್ತಾ ಇರ್ಬೋದು ನೀವು ಹಂಗೆ. ಸೊ ಒಂದ್ರ ಪಕ್ಕದಲ್ಲಿ ಒಂದು ಕುತ್ಕೊಂಡಾಗ ಡೈರೆಕ್ಟ್ ಕಚ್ಚೋದೇ ಕಾಲಿಗೆ. ಸೊ ಒಂದಕ್ಕಿಂತ ಒಂದು ಇಂಜುರಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಈ ಥರ ಪಾರ್ಟಿಷನ್ಸ್ ಇರೋದ್ರಿಂದ ಅದು ಒಂದೊಂದೇ ಬರ್ಡ್ ಹೋಗಿ ಕ್ಲೀನಾಗಿ ಅಲ್ಲಿ ಕುತ್ಕೊಂಡ್ಬಿಡುತ್ತೆ. ಇಲ್ಲಾಂದರೆ ಪೇರ್ ಆಗಿರೋ ಬರ್ಡ್ನ ಮಾತ್ರ ಅಲ್ಲಿಗೆ ಬಿಟ್ಕೊಂಡು ಅವ್ರದ್ದೇ ಒಂದು ಜಾಗನ ರೆಡಿ ಮಾಡ್ಕೊಂಬಿಟ್ಟಿರುತ್ತೆ. ಸೊ ನಿಮಗೆ ಗಲಾಟೆ ಆಗೋ ಚಾನ್ಸಸ್ ಕಮ್ಮಿ ಇರುತ್ತೆ, ಬರ್ಡ್ ಇಂಜುರಿ ಆಗೋಲ್ಲ. ಅದಕ್ಕೋಸ್ಕರ ನಾವು ಈ ಥರ ಯೂಸ್ ಮಾಡಿದ್ದೀವಿ. ಬ್ರೋ, ಇದು ಯಾವ ಕನ್ಯೂರ್ ಬ್ರೋ? ಇದು ಪೈನಾಪಲ್ ಕಣ್ಣೂರು, ರೆಡ್ ಫ್ಯಾಕ್ಟರ್ ಅಂತ. ಇದು ಫೀಮೇಲ್, ಆ್ಯಕ್ಚುಲಿ ಟೇಮ್ಡ್. ಅದು ನಾನು ಮೊದಲು ಟೇಮ್ ಮಾಡಿ ಇಟ್ಕೊಂಡಿದ್ದು ಬರ್ಡು. ಇಲ್ಲಿವರೆಗೂ ಅದಕ್ಕೆ ಮೇಲೆ ಹುಡುಕ್ತಾ ಇದ್ದೀನಿ, ಅದಕ್ಕೆ ಸೆಟ್ಟಾಗಿರೋ ಮೇಲ್ಗಳು ಸಿಗ್ತಾ ಇಲ್ಲ. ಅದಕ್ಕೆ ಅದನ್ನು ಹಂಗೆ ಸಿಂಗಲಾಗಿ ಬಿಟ್ಟಿದ್ದೀನಿ. ಅದಕ್ಕೆ ಬ್ರೀಡಿಂಗಲ್ಲಿ ಇಷ್ಟಲ್ಲೇ ಕೊಡಬೇಕು. ಬ್ರೋ, ಇವಾಗ ನಾನು ನೋಡ್ತಾ ಇದ್ದೀನಿ ಇಲ್ಲಿ, ಇದು ಒಳ್ಳೆ ಕಾಲನಿ ಥರ ಬಿಟ್ಟಿದ್ದೀರಾ, ಬಟ್ ಇದು ಕಾಲನಿ ಅಲ್ಲ, ನಾನ್ ರಿಂಗ್ ವೆರೈಟಿನ ಕಾಲನಿಲಿ ಬಿಟ್ಟಿರೋದು, ಬ್ರೀಡಿಂಗ್ ಮಾಡಿಸಿರೋದನ್ನ ನಾನು ನೋಡಿದ್ದೀನಿ. ರಿಂಗ್ ವೆರೈಟಿನ ಅದೇ ಥರ ಮಾಡಿಸ್ಬೋದಾ ಇಲ್ವಾ, ಅಥವಾ ಅಥವಾ ಮಾಡಿಸೋದು ಒಳ್ಳೇದಲ್ವಾ? ನಾರ್ಮಲಾಗಿ ನಿಮ್ಮ ಇಂಟೆನ್ಷನ್ ಏನಿರುತ್ತೆ, ಸುಮ್ಮನೆ ಬ್ರೀಡ್ ಮಾಡಬೇಕು ಬರ್ಡ್ನ ಅಂತ ಅಂದರೆ ನೀವು ಮಾಡ್ಕೋಬೋದು ಕಾಲನಿ ಬ್ರೀಡಿಂಗು. ಇವಾಗ ನಾರ್ಮಲ್ ಗ್ರೀನ್ ಫಿಶರ್ ಒಂದೇ ಥರ ಬರ್ಡು, ಅದರಲ್ಲಿ ಯಾವುದೂ ನೀವು ಮ್ಯೂಟೇಷನ್ನ ರೆಡಿ ಮಾಡೋಕ್ಕಿಲ್ಲ, ನೀವು ಪ್ರೊಡ್ಯೂಸ್ ಮಾಡೋಕ್ಕಿಲ್ಲ ಅಂದರೆ ನಾರ್ಮಲ್ ಗ್ರೀನ್ ಫಿಶರ್ಗಳನ್ನ ನೀವು ಬಿಟ್ಕೊಂಡು ಕಾಲನಿಯಲ್ಲಿ ಬ್ರೀಡ್ ಮಾಡಿಸ್ಕೋಬೋದು. ಆ ಥರ ಏನಿಲ್ಲ. ನೀವು ಯಾವಾಗ ಪರ್ಟಿಕ್ಯುಲರಾಗಿ ನಿಮ್ಮ ವರ್ಕಿಂಗ್ ಬರ್ಡು ನೀವೇನು ಟಾರ್ಗೆಟ್ ಇಟ್ಟಿರ್ತೀರ ಅದು ಬರಬೇಕು ಅಂದರೆ ನೀವು ಸೆಪ್ರೇಟಾಗಿ ಪಾರ್ಟಿಷನ್ ಸ್ಕೆಜೇ ಮಾಡ್ಕೊಬೇಕಾಗುತ್ತೆ. ಇವಾಗ ನೀವು ಕೈಲಿ ಹಿಡಿದಿದ್ದೀರಲ್ಲ ಈ ಬರ್ಡು, ಇದು ಬಡ್ಜೀಸಲ್ಲೇ ಬರುತ್ತಲ್ವ ನನಗನ್ಸೋ ಪ್ರಕಾರ. ಇದು ಯಾವ ಬರ್ಡ್ ಬ್ರೋ ಇದು? ಕರೆಕ್ಟ್, ಇದು ಆ್ಯಕ್ಚುಲಿ ವೈಲೆಟ್ ಆಫ್ಲೈನ್ ಅಂತ ಇದನ್ನು ಶೋಬಜ್ಜಿ. ಇದು ಬಜ್ಜಿನಲ್ಲೇ ಶೋಬಜ್ಜಿ ಇದು. ಸೊ ಈ ಸೈಜ್ ನೀವು ನಾರ್ಮಲಾಗಿ ನೋಡ್ತೀರ ಬಜ್ಜಿ, ಇದನ್ನು ನಾರ್ಮಲ್ ಬಜ್ಜಿ ಕಂಪೇರ್ ಮಾಡಿದ್ರೆ ಅದ್ರ 3-4 ಇದೆ ಇದು.
ಸೊ ಇದು ನೋಡ್ಬೋದು ನೀವು ಸೈಜ್ ಕ್ಲೀನಾಗಿ ನೋಡ್ಬೋದು, ಈ ಥರ ಸೈಜ್ ಬರುತ್ತೆ. ಸೊ ಇದರಲ್ಲೂ ತುಂಬ ಥರ ಮ್ಯೂಟೇಷನ್ಸ್ ಇದೆ. ನನ್ನ ಇರೋದು ಇದು ನನ್ನ ಫ್ರೆಂಡ್ ನನಗೆ ಗಿಫ್ಟ್ ಮಾಡಿದ ಬಾಡಿ ಆ್ಯಕ್ಚುಲಿ ಗಿಫ್ಟ್ ಮಾಡಿದ್ರೆ ಇದಕ್ಕೊಂದು ಫೀಮೇಲ್ ಹುಡ್ಕೊಂಡು, ನನಗೆ ಆ್ಯಕ್ಚುಲಿ ಶೋ ಬಜೀಸ್ ಬಗ್ಗೆ ಇಂಟ್ರೆಸ್ಟ್ ಇಲ್ಲ. ಸೊ ಇದಕ್ಕೊಂದು ಫೀಮೇಲ್ನ ರೆಡಿ ಮಾಡಿಕೊಂಡು ಇಟ್ಟಿದ್ದೀನಿ. ಅದು 8 ಮರಿ ಮಾಡಿದೆ ನನ್ನ ಹತ್ರ. ಯಾ, ನಿಮ್ಮ ಪ್ರಕಾರ ಈ ಬರ್ಡ್ಸ್ ಬಿಸ್ನೆಸ್ ಆಗಿ ತೊಗೊಂಡ್ರೆ ಒಳ್ಳೇದಾ ಅಥವಾ ಹಾಬಿಯಾಗಿ ತೊಗೊಂಡ್ರೆ ಒಳ್ಳೇದಾ? ನೀವು ಬರ್ಡ್ಸ್ ಲವರ್ ಆಗಿದ್ದರೆ ಸೊ ನೀವು ಇದನ್ನು ಹಾಬಿ ಥರ ಸ್ಟಾರ್ಟ್ ಮಾಡಿ. ಬಿಸ್ನೆಸ್ಸಾಗಿ ಅದೇ ಕನ್ವರ್ಟ್ ಮಾಡಿಕೊಡುತ್ತೆ ನಿಮಗೆ. ನೀವು ಹಾಬಿ ಥರ ತೊಗೊಂಡೋದಾಗ ಏನಾಗುತ್ತೆ, ನೀವು ಬರ್ಡ್ನ ಬ್ರೀಡ್ ಮಾಡ್ತೀರಾ, ಸೇಲ್ ಆಗಿಲ್ಲ ಅಂತ ರೋದನೆ ಕೊಡೋದಿಲ್ಲ. ನಿಮಗೆ ಹಾಬಿ ಅಂತ ಹೋದಾಗ ನೀವು ಬರ್ಡ್ ಬ್ರೀಡ್ ಮಾಡ್ತೀರಾ, ಅದನ್ನ ನೋಡೋಕ್ಕೆ ನಿಮ್ಗೆ ಇಷ್ಟ ಆಗುತ್ತೆ. ಸೊ ಆಟೋಮೆಟಿಕ್ಕಾಗಿ ನಿಮ್ಗೆ ಕೇಳ್ತಾರೆ ಇವತ್ತೆಲ್ಲ ನಾಳೆ. ಸೊ ಆ ಥರ ಇರೋದ್ರಿಂದ ನೀವು ಹಾಬಿ ಥರ ತೊಗೊಂಡೋಗಿ ಅಂತ ನಾನು ಹೇಳ್ತೀನಿ. ಆಫ್ರಿಕನ್ಸ್ಗೆಲ್ಲ ಯಾವ ಥರ ಇದೆ ಮಾರ್ಕೆಟು? ಮಾರ್ಕೆಟ್ ಹೇಗಿದೆ ಅಂದರೆ, ನನ್ನ ಹತ್ರ ಬ್ರೀಡ್ ಆಗೋಕ್ಕೂ ಮುಂಚೆನೇ ಬುಕ್ ಆಗಿರುತ್ತೆ ಬರ್ಡ್ಸ್ಗಳು. ಆ ಥರ ಇದೆ. ಇವಾಗ ಕೆಲವೊಬ್ರಿಗೆ ತುಂಬ ಇಷ್ಟ ಆಗುತ್ತೆ ಬರ್ಡ್ಸ್ಗಳು. ಕೆಲವೊಬ್ಬರಿಗೆ ಪೇರಿಂಗ್ ಇರುತ್ತೆ, ಮೇಲ್ ಇರುತ್ತೆ, ಅದಕ್ಕೆ ತಕ್ಕನಾಗಿರೋ ಫೀಮೇಲ್ಸ್ ಇರೋಲ್ಲ, ಇಲ್ಲ ಫೀಮೇಲ್ ಇರುತ್ತೆ, ಅದಕ್ಕೆ ತಕ್ಕನಾಗಿರೋ ಮೇಲ್ಸ್ ಇರೋಲ್ಲ. ಸೊ ಅವಾಗ ಏನು ಮಾಡ್ತಾರೆ, ಈ ಪೇರೆಂಟ್ಸಿಂದ ನನಗೆ ಈಗ ಮರಿ ಬೇಕು ಅಂತ ಕೇಳಿದಾಗ ನಾವು ಅವ್ರಿಗೆ ಆಲ್ಮೋಸ್ಟ್ ಆಲ್ರೆಡಿ ಬುಕ್ ಮಾಡಿಕೊಟ್ಟಿರ್ತೀವಿ. ಈಗ ಬೇಕು ಅಂದರೆ ಅವಾಗಲೂ ರೆಡಿ ಇದ್ದರೆ, ಬುಕ್ ಆಗಿಲ್ಲ ಅಂದರೆ ಅವಾಗಲೂ ಸೇಲ್ ಆಗಿಬಿಡುತ್ತೆ. ಸೊ ಅಷ್ಟು ಡಿಮ್ಯಾಂಡ್ ಇದೆ ಇವಾಗಲೂ ಕೂಡ, ತುಂಬ ಫಾಸ್ಟ್ ಮೂವಿಂಗ್ಸ್ ಇದೆ. ಬ್ರೋ, ಇವಾಗ ಇಷ್ಟೆಲ್ಲ ಬರ್ಡ್ಸ್ನ ಸಾಕಿದ್ದೀರಾ, ನೆಕ್ಸ್ಟ್ ಇನ್ನು ಯಾವ ಬರ್ಡ್ಸ್ ತರಬೇಕು ಅಂತ ನೀವು ಅಂದ್ಕೊಂಡಿದ್ದೀರಾ? ಮತ್ತು ನಿಮ್ಮ ಗೋಲ್ಸ್ ಏನಿದೆ, ಫ್ಯೂಚರ್ ಪ್ಲ್ಯಾನ್ಸ್ ಏನಿದೆ? ಪ್ಲ್ಯಾನ್ಸ್ ಅಂದರೆ ಇವಾಗ ಯಾವ ರೀತಿ ಒಂದೊಂದು ಸ್ಟೆಪ್ ಮುಂದೆ ಹೋಗ್ತಾ ಇದೀವೋ, ಇವಾಗ ಬಜೀಸ್ ಇತ್ತು, ಆಫ್ರಿಕನ್ಸ್ ಬಂತು, ಆಫ್ರಿಕನ್ಸ್ ಆದಮೇಲೆ ಕನೂರ್ಸ್ ಬಂತು, ಕನೂರ್ಸ್ ಆದಮೇಲೆ ಆಫ್ರಿಕನ್ ಗ್ರೇವ್ ಆಯಿತು. ಇದೇ ಥರ ಮೆಕ್ಕಾಸು, ಕೊಕೆಟರ್ಸು ಎಲ್ಲ ತರಬೇಕು, ಎಲ್ಲ ಇಡಬೇಕು ಅನ್ನೋದು ಒಂದು ಪ್ಲ್ಯಾನ್ ಇದೆ. ಇದು ಬಿಸ್ನೆಸ್ಸು ಮತ್ತು ಬರ್ಡ್ಸ್ ಕೂಡ ಚೆನ್ನಾಗಿರಬೇಕು ಅಂತಂದರೆ ನಾವು ಯಾವ ರೀತಿಯಲ್ಲಿ ಬ್ರೀಡಿಂಗ್ ಮಾಡಿಸ್ಕೊಳ್ತಾ ಹೋಗಬೇಕು ನಮ್ಮ ಬರ್ಡ್ಸ್ಗಳನ್ನ ಅಂತ ನೀವು ಯಾವ ರೀತಿಯಲ್ಲಿ ಸಜೆಸ್ಟ್ ಮಾಡ್ತೀರಾ? ನಾನು ಯಾವ ರೀತಿ ಹೇಳ್ತೀನಿ ಅಂದರೆ, ನಿಮಗೆ ರಿಕ್ವೈರ್ಮೆಂಟ್ ಇದ್ದರೆ ಮಾತ್ರ ಬ್ರೀಡ್ ಮಾಡ್ತೀನಿ, ಇಲ್ಲಾಂದರೆ ಬರ್ಡ್ಸ್ಗೆ ರೆಸ್ಟ್ ಕೊಡಿ. ಇವಾಗ ನಿಮಗೆ ಅದರಿಂದ ಬರೋ ಮರಿಗಳು ನಿಮ್ಗೆ ಅವಶ್ಯಕತೆ ಇದೆ, ಅದರಿಂದ ಬೇರೆ ಒಂದು ಪ್ರಾಜೆಕ್ಟ್ ನೀವು ತೊಗೊತಾ ಇದ್ದೀರಾ ಅಂದರೆ ಅವಾಗ ಮಾತ್ರ ಬ್ರೀಡ್ ಮಾಡಿ. ಸುಮ್ಮನೆ ಚಿಕ್ಕ ಪಕ್ಕಿದೆಲ್ಲ ಬ್ರೀಡ್ ಮಾಡಿ, ಹೆಂಗೆ ಬೇಕು ಹಂಗೆ ಬ್ರೀಡ್ ಮಾಡಿ ನೀವು ಕ್ರಾಸ್ ಬ್ರೀಡ್ ಎಲ್ಲ ಮಾಡಿಕೊಂಡು ಸುಮ್ಮನೆ ಸೇಲ್ ಮಾಡೋಕ್ಕೆ ಹೋದರೆ ಮಾರ್ಕೆಟು ಕೂಡ ಹಾಳಾಗುತ್ತೆ, ಮತ್ತು ನಿಮಗೆ ಒಂದು ನಿಮ್ಮ ಹೆಸರು ಕೂಡ ಹಾಳಾಗುತ್ತೆ. ಸೊ ಅದರಿಂದ ಏನಂತೀನಿ, ಲಿಮಿಟೆಡ್ ಬ್ರೀಡ್ ಮಾಡಿಸಿ, ಲಿಮಿಟೆಡಾಗಿ ಮೂವ್ ಮಾಡಿ, ಒಂದು ಸ್ಟ್ಯಾಂಡರ್ಡ್ ಪ್ರೈಸ್ನ ಮೇಂಟೈನ್ ಮಾಡಿ ಅಷ್ಟೇ. ಬಗ್ಗೆ ನೀವೇನು ಹೇಳೋಕ್ಕೆ ಇಷ್ಟಪಡ್ತೀರಾ? ಅದ್ರ ನಿಮ್ಮ ಒಪಿನಿಯನ್ ಏನು? ಈ ಡಾಟಾ ಮೇಂಟೈನ್ ಮಾಡೋದು ಯಾಕೆ ಅಂದ್ರೆ ಇನ್ಬ್ರೀಡಿಂಗ್ ಆಗೋ ಚಾನ್ಸಸ್ ತಪ್ಸೋಕ್ಕೆ. ಇನ್ಬ್ರೀಡಿಂಗು ಯಾವತ್ತೂ ಕೂಡ ಮಾಡಿಸ್ಬಾರ್ದು. ಯಾಕೆ ಅಂದರೆ, ಒಂದು ಸಿಬ್ಲಿಂಗ್ಸ್ನ ನೀವು ಪೇರ್ ಮಾಡಿ ಯಾವಾಗ ಬ್ರೀಡ್ ಮಾಡಿಸ್ತೀರಾ, ಅದರಲ್ಲಿ ಬರೋ ಮರಿಗಳು ನಿಮಗೆ ಅಷ್ಟು ಹೆಲ್ದಿ ಬರ್ಡ್ಸ್ ಬರೋಲ್ಲ. ಇವಾಗ ಕಾಲು ಟ್ವಿಸ್ಟಾಗಿ ಬರೋದು, ಬೀಕ್ ಚಿಕ್ಕದಾಗಿ ಬರೋದು ಒಂಥರ, ಅದೆಲ್ಲ ಸರಿಗೆ ಬರೋಲ್ಲ ಮರಿಗಳು. ಸೊ ಕ್ವಾಲಿಟಿನೂ ಹೋಗ್ಬಿಡುತ್ತೆ, ಮರಿ ಸರ್ವೈವ್ ಆಗೋ ಚಾನ್ಸಸ್ ಕೂಡ ಕಮ್ಮಿ ಇರುತ್ತೆ. ನಿಮಗೆ 5 ಮೊಟ್ಟೆ ಇಟ್ಟರೆ ಅದು ಮರಿ ಆಗೋದು 1, 2, ಅದರಲ್ಲೂ ಲೆಗ್ ಟ್ವಿಸ್ಟ್ ಆಗಿರೋದು, ನೆಕ್ ಬೆಂಡ್ ಆಗಿರೋದು, ಈ ಥರ ಪ್ರಾಬ್ಲಮ್ಸ್ ಎಲ್ಲ ಬರುತ್ತೆ. ಸೊ ಆದಷ್ಟು ಅವಾಯ್ಡ್ ಮಾಡಿ ಇನ್ಬ್ರೀಡ್ ಮಾಡಿಸ್ಬೋದು ಅಷ್ಟೇ. ಬ್ರೋ, ನಿಮ್ಮ ಡೈಲಿ ಮೇಂಟೆನೆನ್ಸ್ ಏನಿರುತ್ತೆ ನಾರ್ಮಲಾಗಿ? ನಾರ್ಮಲಾಗಿ ಅಂದರೆ ನಾವು ಡೈಲಿ ಎವ್ರಿ ಈವ್ನಿಂಗ್ ನೈಟ್ ಅಂದ್ರೆ ಒಂದು 8 ಗಂಟೆ ಹಂಗೆ ಲೈಟ್ಸ್ ಎಲ್ಲ ಆಫ್ ಆಗೋದೇ 7 o'clock ಲೈಟ್ಸ್ ಆಫ್ ಆಗಿಬಿಡುತ್ತೆ. ಸೊ ನಿಮಗೆ ವಾಟರ್ ಫೀಡರ್ಸ್ ಎಲ್ಲ ತೆಗೆದು ನೈಟೇ ಇಟ್ಬಿಡ್ತೀವಿ. ಸೊ ಇಡೋದ್ರಿಂದ ನಿಮಗೆ ಮಾರ್ನಿಂಗ್ ಕ್ಲಾಸನ್ನು ತಪ್ಪುತ್ತೆ. ಬಟ್ ಬರ್ಡ್ಸ್ಗೆ ಅದರಲ್ಲೆಲ್ಲ ಗಲೀಜೆಲ್ಲ ಮಾಡಿರುತ್ತೆ, ತುಂಬ ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ತುಂಬ ಗಲೀಜು ಮಾಡಿರುತ್ತೆ. ಸೊ ಆ ಥರ ಎಲ್ಲ ಕ್ಲೀನಾಗಿ ಇಟ್ಕೊಳ್ಳೋದ್ರಿಂದ ನಿಮ್ಮ ಬರ್ಡ್ಸ್ ನಿಮಗೆ ಹೆಲ್ದಿಯಾಗಿರುತ್ತೆ 100%. ನೀವು ಏವಿಯಲ್ಲಿ ನೋಡ್ಬೋದು, ಒಂದೇ ಒಂದು ಡಿಸೀಸ್ ಬರ್ಡ್ ಇಲ್ಲ. ಸೊ ಆ ಥರ ಮೇಂಟೈನ್ ಮಾಡಬೇಕಂದ್ರೆ ನೀವು ಡೈಲಿ ನೀರನ್ನ ಚೇಂಜ್ ಮಾಡಿ, ಇನ್ನೊಂದು ನೀವು ಪ್ಯೂರಿಫೈಡ್ ನೀರನ್ನೇ ಯೂಸ್ ಮಾಡಿ. ಇವಾಗ ನೀವು ಹೇಳಿದ್ರಿ ಆಫ್ರಿಕನ್ ಗ್ರೇ ಇದೆ ನನ್ನ ಹತ್ರ ಅಂತ. ಇದು ಕೂಡ ನಮ್ಮ ವಿಡಿಯೋ ಕಂಪ್ಲೀಟ್ ಫಸ್ಟಿಂದ ಲಾಸ್ಟ್ವರೆಗೂ ಕೂಡ ನಮ್ಮ ಜೊತೆನೇ ಇದೆ. ಇನ್ನೂ ಎಷ್ಟು ಆಫ್ರಿಕನ್ ಗ್ರೇ ಇದೆ ನಿಮ್ಮ ಹತ್ರ, ಮತ್ತು ಅದ್ರ ಮೇಂಟೆನೆನ್ಸ್ ಯಾವ ಥರ ಇದೆ, ಅದ್ರ ಫುಡ್ ಯಾವ ಥರ ಇದೆ, ಅದನ್ನೆಲ್ಲ ಸ್ವಲ್ಪ ಡೀಟೇಲಾಗಿ ತಿಳಿಸ್ಕೊಡಿ. ಯಾಕೆಂದರೆ ಆಲ್ಮೋಸ್ಟ್ ನಾನು ನೋಡಿರಂಗೆ ಆಫ್ರಿಕನ್ ಗ್ರೇ ಬಗ್ಗೆ ಕನ್ನಡದಲ್ಲಿ ನಾನು ಅನ್ಸಿರೋ ಪ್ರಕಾರ ಯಾರೂ ಮಾಡಿಲ್ಲ, ನಾನು ಹಿಂಗೆ ಅನ್ಸಿರೋ ಪ್ರಕಾರ. ಸೊ ನೀವು ಒಂದು ತಿಳಿಸ್ಕೊಡಿ ಒಂದು ಹೊಸದು. ಆಫ್ರಿಕನ್ ಗ್ರೇ ನಿಮಗೆ ಮನೆಯಲ್ಲಿ ಒಂದು ಒಳ್ಳೆ ಪೆಟ್ ಅಂತ ಹೇಳ್ಕೊಬೋದು. ಯಾಕೆ ಅಂದರೆ ನಿಮ್ಮ ಹತ್ರ ಇದ್ದಂಗೆ ಅದು ನೀವು ಹೆಂಗೆ ಮಾತಾಡ್ತೀರೋ ಅದೇ ಥರ ಮಾತಾಡೋಕ್ಕೆ ಇಮಿಡಿಯೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡುತ್ತೆ. ಸೊ ಅದು ಒಳ್ಳೆ ನಿಮಗೆ ಎಂಟರ್ಟೈನ್ ಆಗಿರುತ್ತೆ ಮನೆಯಲ್ಲಿ, ಯಾರಿಗೂ ಬೇಜಾರಾಗಲ್ಲ. ಒಂಥರ ತುಂಬ ಮೇಂಟೆನೆನ್ಸು ಈಸಿ ಇದೆ. ನಿಮಗೆ ಸನ್ಫ್ಲವರ್ ಸೀಡ್ಸು ತುಂಬ ಸೀಡ್ಸ್ ಎಲ್ಲ ಸಿಗುತ್ತೆ, ಅದ್ರ ಮಿಕ್ಸ್ ಸೀಡ್ಸ್ ಎಲ್ಲ ಸಿಗುತ್ತೆ. ಮತ್ತು ನಿಮಗೆ ಇದು ತೊಗೋಬೋದು, ಏನು ನೀವು ಮನೇಲಿ ಏನು ವೆಜಿಟೇಬಲ್ಸ್ ಯೂಸ್ ಮಾಡ್ತೀರಾ ಅದನ್ನು ಕೊಡ್ಬೋದು. ಕೆಲವೊಂದು ವೆಜಿಟೇಬಲ್ಸ್ ಕೊಡಬಾರ್ದು, ಅದು ಲೀಫ್ಸ್ಗಳೇ ಇದೆ, ಅದನ್ನು ಅವಾಯ್ಡ್ ಮಾಡಿದ್ರೆ ಸಾಕು. ನೀವು ನಾರ್ಮಲಾಗಿ ಹ್ಯೂಮನ್ಸ್ ಏನು ತಿನ್ನುತ್ತೆ ಅದನ್ನೆಲ್ಲ ತಿನ್ನುತ್ತೆ. ಬಟ್ ಬೇಕ್ರಿ ಐಟಮ್ಸು ಅದೆಲ್ಲ ಏನೂ ಕೊಡೋಕೆ ಹೋಗ್ಬಾರ್ದು ಅಷ್ಟೇ. ಅದು ಬಿಟ್ಟರೆ ನಿಮಗೆ ಮೇಂಟೆನೆನ್ಸ್ ಎಲ್ಲ ಈಸಿನೇ ಇರುತ್ತೆ. ಇದು ಬ್ರೀಡಿಂಗ್ ಬಂದುಬಿಟ್ಟು ನಿಮಗೆ ಆಫ್ಟರ್ 4 ಇಯರ್ಸ್ವರೆಗೂ ವೆಯ್ಟ್ ಮಾಡಬೇಕಿದು ಅಡಲ್ಟಾಗಿ ನಿಮಗೆ ಬ್ರೀಡ್ ಸ್ಟಾರ್ಟ್ ಮಾಡಬೇಕು ಅಂದರೆ. ಅದರಲ್ಲೂ ನಿಮಗೆ 100% ರಿಸಲ್ಟ್ಸು ಕೆಲವೊಂದು ಆಫ್ರಿಕನ್ ಗ್ರೇಗಳು ಕೊಡೋಲ್ಲ. ಯಾಕೆ ಅಂದರೆ ಡಿಸ್ಟರ್ಬೆನ್ಸು ನಿಮ್ಗೆ ಯಾವ ರೀತಿ ನೀವು ಅದಕ್ಕೆ ಪ್ರೈವಸಿ ಕೊಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಬ್ರೀಡಿಂಗು. ಸೊ ಆ ಥರ ಇದು ಬಂದುಬಿಟ್ಟು ಇವಾಗ 4 ಮಂತ್ಸ್ ಇದಕ್ಕೆ. ಇನ್ನೂ 1 ಟೈಮ್ ಹ್ಯಾಂಡ್ ಫೀಡ್ ಮಾಡ್ತಾಯಿದ್ದೀನಿ, ಬಾಂಡಿಂಗ್ ಚೆನ್ನಾಗಿರುತ್ತೆ ಅಂತ. ಇನ್ನೊಬ್ಬ ಇದ್ದಾನೆ ರಿಯೋ ಅಂತ, ಅವನು ಆಚೆ ಇದ್ದಾನೆ,
ಅವನು ಆಲ್ರೆಡಿ 1 year ಓಲ್ಡ್. ಅದು ನನ್ನ ಫ್ರೆಂಡ್ ಮುಂಬೈಯಿಂದ ಕಳಿಸಿದ್ದು. ಅವ್ನು ಹೇಳ್ತಾವನೆ ಯಾರೋ ವಿಡಿಯೋ ಮಾಡ್ತಾರೆ ಕಣೋ ಅಂತ. ಅವನು ರಿಯೋ ಅಂತ, ಅವನು ರಿಯೋ ಕೆಜೊಳಗೆ ಇರೋದು ರಿಯೋ. ಅದು ಟೈಮ್ ಡೇ ಆ್ಯಕ್ಚುಲಿ. ಇವಾಗ ನೀವೆಲ್ಲ ಇರೋದ್ರಿಂದ ಸ್ವಲ್ಪ ಅಗ್ರೆಸಿವ್ ಇರ್ತಾನೆ. ಸೊ ಇವಳು ಬಂದು ಕೀಕಿ ಅಂತ, ಅವನಿಗೋಸ್ಕರನೇ ಪೇರಿಂಗ್ ಇದು. ಗೈಸ್ ನೋಡಿದ್ರಲ್ಲ ಯಾವ ರೀತಿಯಲ್ಲಿ ಇತ್ತು ಅಂತ ಅವ್ರ ಬರ್ಡ್ಸ್ ಫಾರ್ಮು. ಅವರು ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಇನ್ನೂ ಹೊಸದಾಗಿ ರೆಡಿ ಮಾಡ್ತಾಯಿದ್ದಾರೆ. ಅಲ್ಲಿ ರೆಡಿ ಮಾಡಾದ್ಮೇಲೆ ಪಾರ್ಟ್ 2 ಕೂಡ ಮಾಡ್ತೀನಿ ಮುಂದೆ. ಇವಾಗ ಚೆನ್ನಾಗಿ ಮಾಡಿದ್ದಾರೆ ಆಲ್ಮೋಸ್ಟು ಎಲ್ಲ. ಅವರು ಹೇಗೆ ಶುರು ಮಾಡಿದ್ರು ಮತ್ತು ಯಾವ್ಯಾವ ಫುಡ್ಸ್ನ ಕೊಡ್ತಾರೆ, ಯಾವ ರೀತಿಯಲ್ಲಿ ಬ್ರೀಡಿಂಗ್ ಮಾಡ್ತಾರೆ, ಮತ್ತು ಅವರು ಬ್ರೀಡಿಂಗ್ ಮಾಡೋದನ್ನೆಲ್ಲ ಕೂಡ ಒಂದು ಡೇಟಾನ ಮೇಂಟೈನ್ ಮಾಡೋವಂಥ ರೀತಿಯಾಗಿರ್ಬೋದು, ಇದೆಲ್ಲದೂ ಕೂಡ ನಂಗೆ ತುಂಬ ಇಷ್ಟ ಆಯಿತು. ಸೊ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿತ್ತು ಅಂತ ಅನ್ಕೊತೀನಿ, ಹಾಗೂ ಇಷ್ಟ ಆಗಿತ್ತು ಅನ್ಕೊತೀನಿ. ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಗೆ ಏನಾದ್ರು ಶೇರ್ ಮಾಡೋಕ್ಕಾಗಿಲ್ಲ ಅಂತಂದರೆ ಅಟ್ಲೀಸ್ಟ್ ಲೈಕ್ ಆದರೂ ಮಾಡಿ, ಅದೇ ಜಾಸ್ತಿ ಜನಕ್ಕೆ ರೆಕಮೆಂಡೇಷನ್ ಆಗುತ್ತೆ. ಸೊ ಆದಷ್ಟು ನಮ್ಮ ಚಾನಲ್ನ ನೋಡಿರೋರು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ 70% ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಏನು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ನಿಮ್ಮ ಮುಂದೆ ಒಂದು ಹೊಸ ಫಾರ್ಮ್ ವಿಸಿಟ್ ವಿಡಿಯೋನೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.